ನಾವು ಏಕೆ ಆಕಳಿಸುತ್ತೇವೆ? ನಾವು ಕ್ಲಾಸ್‌ನಲ್ಲಿದ್ದಾಗ ಲೆಕ್ಚರ್ಸ್ ಬಹಳ ಬೋರ್ ಆದಾಗ ಅಥವಾ ರಾತ್ರಿ ಹೊತ್ತಿನಲ್ಲಿ ಬಹಳ ಸ್ಟ್ರೆಸ್ ಆದಾಗ ಅದಕ್ಕೊಮ್ಮೆ "ಹಾ" ಅಂತ ಉಬ್బాಸಿ ಹಾಕ್ತೀರಾ. ಯಾಕೆ ಅಂತ ಪ್ರಶ್ನೆ ಮಾಡಿದ್ದೀರಾ? ಇದು ಬೋರ್ ಆಗೋದಕ್ಕೂ, ನಿದ್ರೆ ಬರುವುದಕ್ಕೂ ಅಲ್ಲ. ಅದಕ್ಕೆ ಸೈನ್ಸ್‌ನಲ್ಲಿ 2 ಕಾರಣಗಳಿವೆ. ಮೆದುಳಿಗೆ ಫ್ರೆಶ್ ಆಕ್ಸಿಜನ್ ಬೇಕಾಗಿರುತ್ತೆ. ನಾವು ತುಂಬ ಸ್ಟ್ರೆಸ್ ಆದಾಗ ಅಥವಾ ಕಡಿಮೆ ಉಸಿರಾಡಿದಾಗ ನಮ್ಮ ಮೆದುಳಿಗೆ ಆಕ್ಸಿಜನ್ ಕಡಿಮೆಯಾಗುತ್ತೆ. ಈ ಸಮಯದಲ್ಲಿ ಉಬ್ಬಾಸಿ ಹಾಕೋದು ನಮ್ಮ ಲಂಗ್ಸ್‌ಗಳು ಬೇರೆ ರೀತಿಯಲ್ಲಿ ಕೆಲಸ ಮಾಡಿಸಿ ಹೆಚ್ಚು ಆಕ್ಸಿಜನ್ ತೆಗೆದುಕೊಳ್ಳೋ ಒಂದು ಪ್ರೋಸೆಸ್. ಎರಡನೇದಾಗಿ ಮೆದುಳಿನ ಟೆಂಪರೇಚರ್ ಕಂಟ್ರೋಲ್ ಮಾಡಲಿಕ್ಕೆ ಉಬ್ಬಾಸಿ ಹಾಕಿದಾಗ ನಾವು ತುಂಬ ಗಾಳಿಯನ್ನು ಒಳಗೆಳೆದು ಹೊರಹಾಕ್ತೀವಿ. ಹೀಗೆ ನಮ್ಮ ಮೆದುಳಿಗೆ ಫ್ರೆಶ್ ಅನಿಸುತ್ತೆ. ಇನ್ನು ಕೆಲವೊಮ್ಮೆ ಒಬ್ಬನು ಉಬ್ಬಾಸಿ ಹಾಕಿದರೆ ಪಕ್ಕದಲ್ಲಿರೋರು ಸಹ ಉಬ್ಬಾಸಿ ಹಾಕ್ತಾರೆ. ಇದಕ್ಕೆ ಕಾಂಟಾಜಿಯಸ್ ಯಾವ್ನಿಂಗ್ ಅಂತಾರೆ. ಇನ್ನು ಮುಂದೆ ನೀವು ಉಬ್ಬಾಸಿ ಹಾಕಿದರೆ ಬೋರ್ ಆಗಿದ್ದೀರಾ ಅಂತ ನೆನೆಸಬೇಡಿ. ನಿಮ್ಮ ಮೆದುಳು ನಿಮ್ಮ ಆರೋಗ್ಯ ಕಾಯ್ತಾ ಇರುತ್ತೆ.